ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಾಡಪ್ರಭು ಕೆಂಪೇಗೌಡರ 517ನೇ ಜಯಂತಿಯ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಾನು ಕೆಂಪೇಗೌಡರ ಬಗ್ಗೆ ಒಂದಷ್ಟು ಸಾಲುಗಳನ್ನು ಬರೆದಿರ್ತೀನಿ. ಇದನ್ನು ತಮ್ಮ ಮುಂದೆ ವಾಚಿಸಲಿಕ್ಕೆ ಇಷ್ಟಪಡ್ತೀನಿ. ಕವನದ ಶೀರ್ಷಿಕೆ ಗೌಡರೇ ನೀವಿರಬೇಕಿತ್ತು. ಬೀಜವ ಬಿತ್ತಿ ಫಸಲು ತೆಗೆಯುವ ರೈತನ ಮೊಗದಲ್ಲಿ ಕಾಣುವುದು ಹರ್ಷ. ಬೀಜವ ಬಿತ್ತಿ ಫಸಲು ತೆಗೆಯುವ ರೈತನ ಮೊಗದಲ್ಲಿ ಕಾಣುವುದು ಹರ್ಷ. ಬೆಂದ ಕಾಳುವರೆಂಬ ಬೀಜವ ಬಿತ್ತಿದ ನೀವಿರಬೇಕಿತ್ತು ಗೌಡರೇ. ನೀವೇ ಬಿತ್ತಿದ ಬೀಜದ ಫಸಲ ನೋಡಲು, ನೀವೇ ಬಿತ್ತಿದ ಬೀಜದ ಫಸಲ ನೋಡಲು. ಜೀವಂತವಾಗಿದ್ದರೆ ಇಂದು ನೀವು ಬೆಂದ ಕಾಳೂರಿನ ITBTಯ ಕಂಡು ಖುಷಿ ಪಡುತ್ತಿದ್ದೀರೋ, ಇಲ್ಲ MG ರಸ್ತೆಯಲ್ಲಿ ಪಾರ್ಟಿ ಮಾಡುತ್ತಾ ನಶೆಯಲ್ಲಿ ತೇಲಾಡುವ ನೆಟಿಜನಗಳ ಕಂಡು ದುಗುಡ ಪಡುತ್ತಿದ್ದೀರೋ, ನಾನಂತೂ ಕಾಣೆ. ಆದರೂ ಗೌಡರೇ ನೀವಿಂದು ಬದುಕಿರಬೇಕಿತ್ತು, ನೀವೇ ಬೆಳೆದ ಬೆಳೆಯ ಫಸಲು ನೋಡಲು. ಆದರೂ ಗೌಡರೇ ನೀವಿಂದು ಬದುಕಿರಬೇಕಿತ್ತು, ನೀವೇ ಬೆಳೆದ ಬೆಳೆಯ ಫಸಲು ನೋಡಲು. ಬೆಳೆದ ಗಟ್ಟಿ ಕಾಳುಗಳ ಕಂಡು ಖುಷಿ ಪಡುತ್ತಿದ್ದೀರೋ, ಇಲ್ಲ ಚೊಳ್ಳು ಕಾಳುಗಳ ಕಂಡು ವ್ಯಥೆ ಪಡುತ್ತಿದ್ದೀರೋ, ನಾನಂತೂ ಕಾಣೆ. ಆದರೂ ಮನ ಬಯಸುತ್ತಿದೆ ನೀವಿಂದು ಇರಬೇಕಿತ್ತೆಂದು. ಆದರೂ ಮನ ಬಯಸುತ್ತಿದೆ ನೀವಿಂದು ಇರಬೇಕಿತ್ತೆಂದು. ಜನರ ಭಾರವ ಹೊರಲು ನೀವು ನಿರ್ಮಿಸಿದ ಹೊರೆಗಲ್ಲುಗಳೀಗ ಶಿಥಿಲಗೊಳ್ಳುತ್ತಿವೆ. ಜನರ ಭಾರವ ಹೊರಲು ನೀವು ನಿರ್ಮಿಸಿದ ಹೊರೆಗಲ್ಲುಗಳೀಗ ಶಿಥಿಲಗೊಳ್ಳುತ್ತಿವೆ. ಶ್ರೀಸಾಮಾನ್ಯನ ತಲೆ ಬೋಳಾಗುತ್ತಿದೆ ಗಗನಕ್ಕೇರಿದ ಬೆಳೆಗಳ ಭಾರವನ್ನು ಹೊರಲಾಗದೆ. ಶ್ರೀಸಾಮಾನ್ಯನ ತಲೆ ಬೋಳಾಗುತ್ತಿದೆ ಗಗನಕ್ಕೇರಿದ ಬೆಳೆಗಳ ಭಾರವನ್ನು ಹೊರಲಾರದೆ. ನೀವಿರಬೇಕಿತ್ತು ಗೌಡರೇ ನಿಮ್ಮ ಕೆರೆಗಳ ನಾಶ ಮಾಡಿ ತಲೆ ಎತ್ತಿರುವ ಉಳ್ಳವರ ಸೌಧಗಳ ನೋಡಲು. ನೀವಿರಬೇಕಿತ್ತು ಗೌಡರೇ ನಿಮ್ಮ ಕೆರೆಗಳ ನಾಶ ಮಾಡಿ ತಲೆ ಎತ್ತಿರುವ ಉಳ್ಳವರ ಸೌಧಗಳ ನೋಡಲು. ನೀವಿರಬೇಕಿತ್ತು ಜನರ ರಕ್ಷಿಸಲು ನಿರ್ಮಿಸಿದ ಕಾವಲು ಗೋಪುರಗಳ ಕೆಳಗೆ ಹೆಣ್ಣುಗಳ ಶೀಲವ ಭಕ್ಷಿಸುತ್ತಿರುವ ನರರಾಕ್ಷಸರ ಕ್ರೌರ್ಯ ನೋಡಲು. ಸಾಧ್ಯವಾದರೆ ಮರಳಿ ಬಂದು ಬಿಡಿ ಗೌಡರೇ ಕಲ್ಕಿಯ ಅವತಾರ ಎತ್ತಿ. ಸಾಧ್ಯವಾದರೆ ಮರಳಿ ಬಂದು ಬಿಡಿ ಗೌಡರೇ ಕಲ್ಕಿಯ ಅವತಾರ ಎತ್ತಿ. ಬೆಂಗಳೂರೆಂಬ ನಶೆಯ ಕುದುರೆಗೆ ಲಗಾಮು ಹಾಕಿ ಮತ್ತೆ ಸರಿದಾರಿಗೆ ತರಲು. ಬೆಂಗಳೂರೆಂಬ ನಶೆಯ ಕುದುರೆಗೆ ಲಗಾಮು ಹಾಕಿ ಮತ್ತೆ ಸರಿದಾರಿಗೆ ತರಲು. ಧನ್ಯವಾದಗಳು.